ಕಂದಾಯ ಇಲಾಖೆಯ ಮಹತ್ವಾಕಾಂಕ್ಷಿ ಯೋಜನೆ ಜಿಲ್ಲಾಧಿಕಾರಿಯ ನಡೆ ಗ್ರಾಮದ ಕಡೆ ಕಾರ್ಯಕ್ರಮ ಸಿಎಂ ಸ್ವಕ್ಷೇತ್ರ ಶಿಗ್ಗಾಮಿ ತಾಲೂಕಿನ ಬಾಡ ಗ್ರಾಮದಲ್ಲಿ ನಡೆಯತಾ ಇದೆ ಬಾಡ ಗ್ರಾಮಕ್ಕೆ ಸಚಿವ ಆರ್ ಅಶೋಕ್ ಆಗಮಿಸುತ್ತಾ ಇದ್ದಂತೆ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಕೋರಿದರು ಜನಪದ ಕಲಾತಂಡಗಳು ಮಹಿಳೆಯರ ಪೂರ್ಣ ಕುಂಭ ಸ್ವಾಗತ ಇಡೀ ಊರಲ್ಲೇ ಹಬ್ಬದ ವಾತಾವರಣ ಮನೆ ಮಾಡಿತು ಮೆರವಣಿಗೆ ಮೂಲಕ ಸಾಗಿದ ಆರ್ ಅಶೋಕ್ ಗ್ರಾಮದಲ್ಲಿ ವಿವಿಧ ಇಲಾಖೆಗಳಿಂದ ತೆರೆಯಲಾದ ಮಳಿಗೆಗಳಿಗೆ ಭೇಟಿ ಕೊಟ್ಟಿದ್ದಾರೆ ವಿವಿಧ ಯೋಜನೆಗಳಾಗಿ ಆಯ್ಕೆಯಾದಂತಹ 20,000 ಕ್ಕೂ ಅಧಿಕ ಫಲಾನುಭವಿಗಳ ಪೈಕಿ 150 ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಪ್ರಮಾಣ ಪತ್ರವನ್ನ ವಿತರಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಸಿಎಂ ಬೊಮ್ಮಾಯಿ ಕೂಡ ಭಾಗಿಯಾಗಿದ್ದು ವಿಶೇಷವಾಗಿತ್ತು ರಾತ್ರಿ ಮಕ್ಕಳೊಂದಿಗೆ ಸಂವಾದ ನೃತ್ಯ ಬಗೆಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾದರು ಸಚಿವ ಆರ್ ಅಶೋಕ್ ವಸತಿ ಶಾಲೆಯಲ್ಲಿ ರಾತ್ರಿ ವಾಸ್ತವ್ಯ ಹೂಡಿದರು ಇಂದು ಆರ್ ಅಶೋಕ್ ಬಾಡ ಗ್ರಾಮದ ದಲಿತರ ಮನೆಯಲ್ಲಿ ಉಪಹಾರ ಸೇವಿಸಿ ಗ್ರಾಮ ಸಭೆಯನ್ನ ನಡೆಸಲಿದ್ದಾರೆ ಇನ್ನು ಗಮನಿಸುತ್ತಾ ಇದ್ದೀವಿ ಹಾಸ್ಟೆಲ್ ಮುಂಭಾಗದಲ್ಲಿ ಗಿಡವನ್ನ ನೆಡತಾ ಇರುವಂತ ದೃಶ್ಯಾವಳಿಗಳು ನೇರ ದೃಶ್ಯಾವಳಿಗಳನ್ನು ಗಮನಿಸುತ್ತಾ ಇದ್ದೀವಿ ಶಿಗ್ಗಾಮಯ್ಯ ಬಾಡ ಗ್ರಾಮದಲ್ಲಿ ಕಂದಾಯ ಸಚಿವ ಆರ್ ಅಶೋಕ್ ಗ್ರಾಮ ವಾಸ್ತವ್ಯವನ್ನ ಹೂಡಿದ್ದಾರೆ ಅಲ್ಲಿನ ಕೆಲವೊಂದಿಷ್ಟು ಚಟುವಟಿಕೆಗಳನ್ನ ಗಮನಿಸುತ್ತಾ ಇದ್ದೀವಿ ಆರ್ ಅಶೋಕ್ ವಿದ್ಯಾರ್ಥಿಗಳ ಜೊತೆ ಸೇರಿ ಕೆಲವೊಂದಿಷ್ಟು ಅಧಿಕಾರಿಗಳು ಕೂಡ ಸಾಥನ ಕೊಟ್ಟಿದ್ದಾರೆ ಹಾಸ್ಟೆಲ್ ಮುಂಭಾಗದಲ್ಲಿ ಗಿಡವನ್ನ ಸಸಿಯನ್ನ ನೆಡುವಂತ ಕಾರ್ಯಕ್ರಮ ನಡೆಯತಾ ಇದೆ ಲೈವ್ ದೃಶ್ಯಾವಳಿಗಳನ್ನ ಗಮನಿಸುತ್ತಾ ಇದ್ದೀವಿ ಅನೇಕ ಅಧಿಕಾರಿಗಳು ಸಚಿವ ಆರ್ ಅಶೋಕ್ ಅವರಿಗೆ ಸಾಥನ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು ಕೂಡ ಇರುವಂತದ್ದನ್ನ ನೋಡ್ತಾ ಇದ್ದೀವಿ ಹಾಸ್ಟೆಲ್ ಮುಂಭಾಗದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಶಿಗ್ಗಾಮಿಯ ಬಾಡ ಗ್ರಾಮದಲ್ಲಿ ನಡೆಯತಾ ಇದೆ ಹದಿಮೂರನೇ ಗ್ರಾಮ ವಾಸ್ತವ್ಯವನ್ನು ಇವತ್ತು ಶಿಗ್ಗಾವಿ ತಾಲೂಕಲ್ಲಿ ನಾನು ಮಾಡ್ತಾ ಇದ್ದೀನಿ ಬೇಡ ಹಳ್ಳಿಯಲ್ಲಿ ನನ್ನ ಗ್ರಾಮ ವಾಸ್ತವ್ಯ ಸುಮಾರು 24 ಗಂಟೆಗಳ ಗ್ರಾಮ ವಾಸ್ತವ್ಯ ನಾವು ಮಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ ಗ್ರಾಮ ವಾಸ್ತವ್ಯ ಒಂದು ಜನಪ್ರಿಯ ಕಾರ್ಯಕ್ರಮ ಸರ್ಕಾರದ್ದು ಸ್ಥಳದಲ್ಲೇ ಸೌಲತ್ತುಗಳನ್ನು ವಿತರಣೆ ಮಾಡೋದು ಸ್ಥಳದಲ್ಲೇ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ ದಾಖಲೆಗಳಿರ್ಬೋದು ಪಿಂಚಣಿ ಇರ್ಬೋದು ಈ ತರ ಸೌಲಭ್ಯಗಳನ್ನು ಇಮಿಡಿಯೇಟ್ ಆಗಿ ಅಲ್ಲೇ ಕೊಡುವಂತ ಒಂದು ಯೋಜನೆಯೇ ಗ್ರಾಮ ವಾಸ್ತವ್ಯದ ಮುಖ್ಯ ಉದ್ದೇಶ ಈಗಾಗಲೇ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದಾರೆ ಪ್ರತಿ ತಾಲೂಕಲ್ಲೂ ಕೂಡ ನಮ್ಮ ತಹಸೀಲ್ದಾರ್ಗಳು ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದಾರೆ ಇದೊಂದು ಅಪರೂಪದ ಕಾರ್ಯಕ್ರಮ ಜನರಿಗೆ ಸೌಲತ್ತು ಕೊಡುವಂಥದ್ದು ಸರ್ಕಾರದ ಕರ್ತವ್ಯ ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ನನ್ನ ಜೊತೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದ್ದಾರೆ ಶಿಗ್ಗಾಮಿಯ ಬಾಡ ಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಿದ್ದಾರೆ ಊಟ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳ ಜೊತೆ ಮಾತನಾಡಿಸ್ತೀನಿ ಅವ್ರನ್ನ ಸರ್ ಬಹಳ ಸಲ ಶಿಗ್ಗಾಮಿ ಬಂದಾಗ ರೊಟ್ಟಿ ಊಟ ನೆನಪು ಮಾಡ್ಕೊಳ್ತೀರಿ ಇವತ್ತು ರೊಟ್ಟಿ ಊಟ ಸವಿತಾ ಇರೋದಂತದ್ದು ಏನು ಹೇಳ್ತೀರಿ ಸರ್ ಬಂದೆ ಸರ್ ಅಲ್ಲಿಗೆ ಬರ್ತೀನಿ ಸರ್ ರೊಟ್ಟಿ ಊಟ ಮಕ್ಕಳ ಜೊತೆಗೆ ಊಟ ಮಕ್ಕಳ ಜೊತೆ ಊಟ ಮಾಡೋದ್ರಿಂದ ರುಚಿನ ಜಾಸ್ತಿ ಆಗ್ತಾ ಇದೆ ಆಮೇಲೆ ಗೋಧಿ ಹುಗ್ಗಿ ಇದು ನಮ್ಮ ಭಾಳ ಫೇವ್ರೇಟು ಅದನ್ನೇ ಮಾಡಿದ್ದಾರೆ ಮಕ್ಕಳ ಜೊತೆಗೆ ಆನಂದವಾಗಿ ಊಟವನ್ನು ಮಾಡ್ತಾ ಇದ್ದೆ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದಲ್ಲಿ ಭಾಳ ಎಮೋಷ್ನಲ್ ಆದರೆ ಇವತ್ತು ಭಾವುಕರಾದ್ರಿ ಕ್ಷೇತ್ರ ಜನರನ್ನು ನೆನಪು ಮಾಡಿಕೊಂಡ್ರಿ ಒಂದಿಷ್ಟು ಮಾತುಗಳು ಕೂಡ ಜನರಿಗೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಯಿತು ಸಾಹೇಬ್ರು ಹೀಗೆ ಅಂದ್ಬಿಟ್ರಲ್ಲ ಶಿಗ್ಗಾಮಿಯಲ್ಲಿ ಅಂತಂದು ನನ್ನ ಅವರ ಸಂಬಂಧ ಭಾಳ ಆತ್ಮೀಯಾಗಿರುವಂಥ ಸಂಬಂಧ ಕ್ಷೇತ್ರದ ಜೊತೆಗೆ ಎಷ್ಟು ಅನ್ಯೋನ್ಯವಾಗಿದ್ದೇವೆ ಅಂದರೆ ಒಂದು ಕುಟುಂಬದ ಸದಸ್ಯರಾಗಿದ್ದೇವೆ ಒಟ್ಟಿಗೆ ಕೆಲಸ ಮಾಡ್ತೀವಿ ಒಟ್ಟಿಗೆ ಅಭಿವೃದ್ಧಿಯನ್ನು ಮಾಡ್ತೀವಿ ಒಬ್ಬರು ಸುಖ ದುಃಖ ಹಂಚ್ಕೊಳ್ತೀವಿ ಈ ಮಾತನ್ನು ನಾನು ಶಿಗ್ಗಾಂ ತಾಲೂಕಿಗೆ ಮೊದಲನೇ ಬಾರಿ ಚುನಾವಣೆ ನಿಂತಾಗೂ ಹೇಳಿದ್ದೆ ಅದು ನೆನಪಾಯ್ತು ಇವತ್ತು ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ನಮ್ಮನ್ನು ಹರಿಸೋದು ನೋಡಿ ನಾನು ಸ್ವಲ್ಪ ಭಾವುಕನಾದೆ ಅದರಿಂದ ಆ ಮಾತುಗಳು ಬಂತು ಆ ಮಾತುಗಳನ್ನು
ನಾನು ಬೇರೆ ಉದ್ದೇಶದ ಸಹಜವಾಗಿ ಮಾತಾಡಿದೆನೆ ಜನರು ಅದೇ ರೀತಿ ಭಾವುಕರಾದರು ನಮ್ಮ ಭಾವನೆಗಳು ಒಂದೇ ಇದೆ ಅದಕ್ಕೆ ಇವತ್ತು ಕ್ಷೇತ್ರದಲ್ಲಿ ಇಷ್ಟೆಲ್ಲ ಜನಸ್ತೋಮ ನೋಡಿದಾಗ ಸರ್ ನಿರೀಕ್ಷೆ ಮಾಡಿದ್ರ ಇವತ್ತು ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗುತ್ತೆ ನಾನು ಬಂದಾಗೊಮ್ಮೆ ಜನಸ್ತೋಮ ಇದ್ದೇ ಇರ್ತದೆ ಪ್ರತಿ ಬಾರಿ ಮುಖ್ಯಮಂತ್ರಿ ಆಗಿಂತ ಮುಂಚೆ ಶಾಸಕನಾದಾಗಲೂ ಕೂಡ ನಾನು ಜನರ ಮಧ್ಯೆ ಇದ್ದೆ ಹೀಗಾಗಿ ಜನಸ್ತೋಮ ಯಾವಾಗಲೂ ಇರ್ತದೆ ಆದರೆ ಇವತ್ತು ಎಲ್ಲ ಫಲಾನುಭವಿಗಳು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದು ಒಂದು ವಿಶೇಷ ಈ ಜನನ ಬಿಟ್ಟು ನಾನಿಲ್ಲ ನನ್ನ ಬಿಟ್ಟು ಅವರಿಲ್ಲ ಇದು ಒಂದು ದಿವಸದ ಸಂಬಂಧ ಅಲ್ಲ ಸುಮಾರು ನಮ್ಮ ಅಜ್ಜವರು 1948 ರಲ್ಲಿ ಎಂಎಲ್ಎ ಇದ್ದರು ಈ ಕ್ಷೇತ್ರ ಆಮೇಲೆ ನಮ್ಮ ತಂದೆಯವರು ಒಡನಾಟ ನಮ್ಮ ತಾಯಿಯವರು ತಂದೆಯವರು ಎಲ್ಲ ಇಲ್ಲೇ ಇದೆ ಹೀಗಾಗಿ ಬಹಳ ಹಳೆ ಸಂಬಂಧಗಳಿದೆ ಒಡನಾಟ ಇದೆ ಅದೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ थैंक यू सुवर्ण न्यूज जो इतना बसवराज बोम्मई साकु विषय हंसक क्षेत्र जनर अन्य संबंध बार हंसक कैमरा पर्सन राजू जो पवन एशिया नेट सुवर्ण न्यूज आवेर। इदु एशिया नेट न्यूज नेटवर्क प्रस्तुति नोड़ी एशिया नेट सुवर्ण न्यूज।